किसी के बात से तुम डरो मत, किसी के उम्मीद पर तुम रहो मत, किसी के ऊपर भरोसा करके तुम जियो मत. दिस इज माय पॉलिसी. ಕನಸು ಕಾಣುವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಸಂತೋಷವಾಗಿ ಬಾಳ್ಬೇಕಾದ್ರೆ ದುಡ್ಡು ಬೇಕು. ದುಡ್ಡು ಅಂದಿದ್ರೆ ಸಾಕು, ಏನ್ ಬೇಕು ಅದನ್ನು ಸಾಗಿಸಬಹುದು ಈ ಜಗತ್ತಿನಲ್ಲಿ. ಈ ಜಗತ್ತಿನ ಅಡಿಪಾಯ ಇರುವುದೇ ದುಡ್ಡಿನ ಮೇಲೆ. ಈ ಹಣದಿಂದಲೇ ಜನರನ್ನು ಖರೀದಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳನ್ನು ಅನುಭವಿಸಿ ಅವರಿಗೆ ಮಜಾ ಮಾಡಿ ಸಜಾ ನೀಡುವುದೇ ನನ್ನ ಕಾಯಕ. ವಜ್ರಕಾಂತ, ನಿನ್ನ ಬಲ್ಗೈ ಬಂಟನಂತ ನಿನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡ ಹಾಕಿರುವ ನಿನ್ನ ಸರ್ವ ಸಂಪತ್ತನ್ನು ದೋಚಿಕೊಂಡು ನಿನ್ನ ತಂಗಿಯ ಪಲ್ಲವಿ ಏನಂತೂ ಬಣ್ಣಿಸಲಿ ಅವಳ ಸೌಂದರ್ಯದ ಸೊಬಗಿನ ಸುರ ಸುಂದರ ರಂಬೆ ಊರ್ವಶಿ ಮೇಲಿಗೆರೆ ಎಲ್ಲಾದ್ರೂ ಸ್ವಲ್ಪ ಕಪ್ಪು ಚಿಕ್ಕಿ ಇರಬಹುದು, ಆದರೆ ಅಂಬರದ ಕೆಮ್ಮನಲ್ಲಿ ರವಿ ಮೂಡಿ ಬಂದ ಹಾಗೆ ಪಲ್ಲವಿ ಚಲವು ನಿಜಕ್ಕೂ ಬೇಲೂರಿನ ಶಿಲ್ಪಿ ಅಂತ ಸೃಷ್ಟಿಸಿದ್ದಾನೆ ಆ ಬ್ರಹ್ಮ. ಅಂತ ಸುಂದರಿಯನ್ನು ನನ್ನ ಅರಮನೆ ರಾಣಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನಂತ ಮೂರ್ಖ ಬೇರೆ ಯಾರು ಅಲ್ಲ. ನಾನು ಹೊಂಚೋಕ ಕೈತ್ರ ಬೇಟೆ ಇತ್ತ ಕಡೆ ಬರ್ತಾ ಇದೆ. ನನ್ನ ಮೋಸದ ಬಲಿಗೆ ಬೀಳಿಸಿಕೊಳ್ಳಲೇಬೇಕು. ಮಿಸ್ ಪಲ್ಲವಿ, ಈತ ಕಡೆ ತಮ್ಮ ಪ್ರಯಾಣ ಯಾಕೆ? ಹೊರಗಡೆ ಬರ್ಬೇಕಂದ್ರೆ ಮತ್ತಾರ್ದಾದ್ರೂ ಡೊಣ್ಣೆ ನಾಯಕನ ಅಪ್ಪಣೆ ಪಡ್ಕೋಬೇಕೇನು? ನೋ ನೋ ನೋ, ನೀವು ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ರ ಮಿಸ್ ಪಲ್ಲವಿ ಅವರೇ. ತಮ್ಮಂತ ಅಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಕಾಲಿಗೊಂದು ಆಳಿರುವಾಗ ತಾವು ಕಾಲಿನಡೆಗೆಯಿಂದ ಹೊರಗಡೆ ಬರೋದು ನನಗೆ ಯಾಕೋ ಮುಜುಗರ ಅನಿಸುತ್ತದೆ. ನೀವು ಅಂದರೆ ಆ ಏರ್ಪೋರ್ಟ್ ನಾನು ಮಾಡಿಸುತ್ತೇನೆ. ನೋಡಿ, ಆ ವಿಷಯದ ಬಗ್ಗೆ ನೀವು ತೊಂದರೆ ತೆಗೆದುಕೊಳ್ಬೇಕಿ. ಯಾಕಂದ್ರೆ ನಮ್ಮ ಅಣ್ಣನ ವಿಷಯದಲ್ಲಿ ನೀವು ತಲೆ ಹಾಕಿ ನನ್ನ ವಿಷಯದಲ್ಲಿ ಏನಾದರೂ ನೀವು ಮೂಗು ಮುರಿಯಲು ಬಂದ್ರೆ ಪಲ್ಲವಿ, ನನ್ನ ಹೃದಯ ಎಂಬ ಪಲ್ಯಕಲ್ಲಿಟ್ಟು ನಿನ್ನನ್ನು ಪೂಜಿಸುತ್ತಿರುವೆ. ಅಂದ್ರೆ ಅಂದ್ರೆ ಏನಿನ ಮಾತಿನ ಅರ್ಥ? ಪಲ್ಲವಿ, ನನಗೆ ಸುತ್ತು ಬಳಸಿ ಮಾತನಾಡುವ ಅಭ್ಯಾಸ ನನಗಿಲ್ಲ. ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಾನೆಂದು ಈ ಊರಿಗೆ ಕಾಲು ಇಟ್ಟೇನು ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರಿ ಹೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆ ಅಂತಾದರೆ ಅದು ನಿನ್ನೊಂದಿಗೆ ಎಂದು ತೀರ್ಮಾನಿಸಿದ್ದೇನೆ. ನನ್ನ 100 ಜನ ಅರಸಿಯರಲ್ಲಿ ನನ್ನ ಪಟ್ಟದ ರಾಣಿನಾಗಿ ಮಾಡಿಕೊಳ್ಳುತ್ತೇನೆ. ಏನಂತೀಯ? ಕಾಲಲ್ಲಿರುವ ಚಪ್ಪಲಿಯಿಂದ ಹೊಡಿಬೇಕು ಅಂತೀನಿ. ಏ ಸಕ್ಕಿನ ಸುಳೆ, ಬಾಯಿ ಮುಚ್ಚೋ ನೀಚ. ನೋಡು, ಚಪ್ಪಲಿ ಏನಾದರೂ AC ರೂಮದಲ್ಲಿ ಹಿಡ್ಕೋತೀವಂತ ನಾವೇನು ತಲೆ ಮೇಲೆ ಹೊತ್ಕೊಂಡು ತಿರುಗ್ಬೇಕಾ? ಅಂತ ಮೂರ್ಖಳು ನಾನಲ್ಲ. ಏ ಬಂಡ ಹೇಳಿ, ನಿನಗೇನ್ ಬೇಕು, ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದ್ರೆ ಒಂದೇ ಒಂದು ಸಾರಿ ನಿನ್ನವಳು ಆದರೆ ನಿನ್ನ ಸೌಂದರ್ಯ ಸವಿಸಬೇಕಂತದೆ ಎನ್ನ ಮನ. ನಾನು ಹೇಳಿದ ಮಾತು ನಿನಗೆ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ. ಇಂಥ ಶುಭವಾಣಿ ನಿನ್ನಂತ ಕಾಮಕನಿಗೆ ಅದು ಹೇಗೆ ಅರ್ಥ ಆಗ್ಬೇಕು? ಕಂಡ ಕಂಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡೋದು, ಸರ್ಕಾರದ ನಿಯಮಗಳನ್ನು ಉಲಟ ಪಲಟ ಮಾಡೋದು ಅಷ್ಟೇ ಅಲ್ಲ, ಬಡಬಗ್ಗರ ಆಸ್ತಿಯನ್ನು ಹೊಂಚು ಹಾಕೋದು ಅಷ್ಟೇ ಗೊತ್ತು ನಿನಗೆ. ಇದೆಲ್ಲ ಹೇಗೆ ಅರ್ಥ ಆಗ್ಬೇಕು ನಿನ್ನ ತಮಗೆ? ಪಲ್ಲವಿ, ಮೆತ್ತಗ ಮಾತನಾಡಿ ಒಲಿಸಿಕೊಳ್ಳಬೇಕಂದ್ರೆ ಎಷ್ಟೊಂದು ಹಾರಾಡ್ತಲೇ ಸಕ್ಕಿನ ಹೆಣ್ಣೆ. ಏನ್ ಬೇಕು ಕೇಳು, ಕೊಡುತ್ತೇನೆ. ಒಂದೇ ಒಂದು ಸರಿ ನನ್ನ ಮಂಚದ ಮೇಲೆ ಬತ್ತಲಾಗಿ ಬಿದ್ದೋಗೆ. ಏ ಅವ್ಯಕ್ತಿ, ಬಾಯಿ ಬಂದಾಗೆ ಮಾತಾಡಬೇಡೋ ನೀಚ.
ಹಣ ಇದೆ ಅಂತ ತಿಳಿದುಕೊಂಡು ಅರಸನಾಗಿ ಬಾಳೋದನ್ನು ಬಿಟ್ಟು ಇಂಥ ಕೆಟ್ಟ ಕೆಲಸ ಮಾಡ್ತಿದೆಯಲ್ಲ, ಇಂಥ ಹೊಲಸು ಕೆಲಸ ಮಾಡೋದಕ್ಕೆ ನಾಚಿಕೆ ಆಗುದಿಲ್ವೇ ನಿನ್ನ ಜನ್ಮಕ್ಕೆ? ನೋಡು, ಈ ನನ್ನ ದೇಹ ನಿನ್ನಂತ ನೀಚನಿಗಲ್ಲ, ನಾನು ಮದುವೆ ಮಾಡಿಕೊಳ್ಳುವ ನನ್ನ ವೀರ ಧೀರನಿಗೆ. ಅಷ್ಟೇ ಅಲ್ಲ, ನನಗೆ ತಾಳಿ ಕಟ್ಟುವನು ಅವನು ಬಡವನೇ ಆಗಿರಲಿ. ನೋಡು, ಅವನು ನನಗೆ ಒಂದು ಅರಿಶಿಣ ಕೊಂಬೆ ಕಟ್ಟಲಿ, ಅವನು ಕುಂಟನೇ ಆಗಿರಲಿ ಕುರುಡನೇ ಆಗಿರಲಿ, ಅವನೇ ನನ್ನ ಪಾಲಿನ ದೇವರು ಅಂತ ನಾನು ತಿಳಿದುಕೊಳ್ಳೋಳು. ಇಂಥವಳಿಗೆ ಬಾಯಿ ಬಂದಾಗೆ ಮಾತಾಡಬೇಡ ನೀನು. ನೀನೇನಾದರೂ ನನ್ನನ್ನು ಮುಟ್ಟಲು ಬಂದಿಯಾದರೆ ನಾನಷ್ಟೇ ಅಲ್ವೋ, ಈ ಸಮಾಜದ ಗಂಡುಳ್ಳ ಗರ್ತಿಯರು ಬಂದು ಎದ್ದು ಬಂದು ಎದೆಗೊದಿತಾರೆ. ಗಂಡುಳ ಗರೆತರು ಏ ಪಲ್ಲವಿ, ಇಲ್ಲಿನ ಸಮಾಜದಲ್ಲಿ ಎಂತೆಂತ ಗಂಡುಳ ಗರೆತರು ಮೊರೆ ಮಾಚಿ ಕುಳಿತುಕೊಂಡಿದ್ದಾರೆ ಗೊತ್ತಾ? ಸತ್ತಿಲೆ ಸೂಳೆಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ದಣಿಗಳಿಗೆ ಸೆರೆಗಾಸು ಬರುವ ಗಂಡುಳ ಗರೆತರು ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಎತ್ತ ಮಗಳನ್ನ ವೇಷಾವಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಿಂದಲೇ ಮಜಾ ಮಾಡುವ ತಲೆ ಹಿಡಿಕೋ ಅಂದ್ರೆ ಎಷ್ಟಿಲ್ಲ ಈ ನಿನ್ನ ದರಿದ್ರ ದುನಿಯಾದಲ್ಲೇ. ಮಿಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರು ಹೇಳುವ ಬಂಡರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಕಾಲೇಜು ಕಲಿತೀರಂದು ಸಿಟಿಗೆ ಹೋಗಿ ಗುರುವಿನೊಂದಿಗೂ ಲಾಡ್ಜ್ ರೆಸ್ಟೋರೆಂಟಿನಲ್ಲಿ ಬೆಡ್ ಬದಲಾಯಿಸಿ ಬರುವ ಬಣ್ಣದ ಹುಡುಗಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ವಾಟ್ಸಪ್ ಫೇಸ್ಬುಕ್ನಲ್ಲಿ ಗೆಳತನ ಬೆಳೆಸಿ ಕದ್ದು ಕಾಮಲಲ್ಲಿ ಆಡುವ ಮಿಣಿಕಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ಗೋದಲೇ. ಅಂದ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಎದಿಗೆ ಹೊಲಿತಾರ್ಲಿ ಆ ನಿನ್ನ ಗಂಡುಳಗರ್ತಿಯರು. ಕಾಮ ತುಂಬಿದ ನಾಯಿಯೇ, ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ನೀಚತನದಿಂದ ಮಾತಾಡ್ತಿದ್ಯಲ್ಲೋ, ನೀನೊಬ್ಬ ಮನುಷ್ಯನೇನೋ ಕಾಮದ ಕುನ್ನಿಯೇ. ಎಲ್ಲ ಹೆಣ್ಣು ಮಕ್ಕಳು ಒಂದೇ ಅಂತ ತಿಳ್ಕೊಬೇಡವೋ, ಎಲ್ಲರೂ ಮಾನವೇ ತಮ್ಮ ದೇವರು ಅಂತ ಪೂಜೆ ಮಾಡೋರು. ಅಂತ ಹೆಣ್ಣು ಮಕ್ಕಳು ಇಂದಿನ ಸಮಾಜದಲ್ಲಿದ್ದಾರೆ. ಅಂತ ಗಂಡುಳ್ಳ ಗರ್ತಿಯರಿಗೆ ಬಾಯಿ ಬಂದಾಗೆ ಮಾತಾಡಬೇಡ. ನೋಡು, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿಗೆ ಮಲ್ಲಮ್ಮ, ಸೀತಾ, ದಮಯಂತಿ, ಮಂಡೋದರಿ, ಅಷ್ಟೇ ಅಲ್ಲ ಒನಕೆ ಓಬವ್ವ, ಇವರೆಲ್ಲರೂ ಬಾಳಿ ಬದುಕಿ ಹೋಗಿರುವ ನಾಡಿದು. ಇಂಥ ನಾಡಿನಲ್ಲಿ ಇಷ್ಟರೆ ಹೆಣ್ಣು ಮಕ್ಕಳಿಗೆ ಈ ರೀತಿ ಏಕವಚನದಲ್ಲಿ ಮಾತಾಡೋದಲ್ಲದೆ ಇಷ್ಟೊಂದು ಕೀಳ ನುಡಿಗಳನ್ನು ನುಡಿತಿದೆಯಲ್ಲ, ನೀನೊಬ್ಬ ಮನುಷ್ಯನೇನೋ ಕಾಮದ ಕುನ್ನಿಯೇ ಅಲ್ವೋ. ನೀನು ಕುಡಿತಿರುವ ನೀರು ಹಾಗೂ ಈ ಭೂಮಿ ತಾಯಿ ಇವರೆಲ್ಲರೂ ಹೆಣ್ಣು ಮಕ್ಕಳೇ. ಅಷ್ಟೇ ಅಲ್ಲ, 9 ತಿಂಗಳು ಹೊತ್ತಿ ಎತ್ತಿದಳಲ್ಲ ಆ ನಿನ್ನ ತಾಯಿ ಒಂದು ಹೆಣ್ಣೆಂಬುದು ಮರೆಯಬೇಡ. ಈ ರೀತಿ ಚುಲ್ಲಕವಾಗಿ ಮಾತಾಡ್ತಿದ್ದೆ ಅಂದಮೇಲೆ ನಿನ್ನ ತಾಯಿ ಕಂಡವರಿಗೆ ಸರಗಾಸಿ ನಿನ್ನಂತ ಪಾಪದ ಪಿಂಡಕ್ಕೆ ಜನ್ಮ ಕೊಟ್ಟಿರಬೇಕು. ಹೂವಿನ ಪವಿತ್ರ ನನ್ನ ತಾಯಿಗೆ ಮುಚ್ಚ ಬಾಯಿ ನೀಚ. ನನ್ನನ್ನು ಮುಟ್ಟಲು ಬಂದ್ಯಾದ್ರೆ ಕಾಲಲ್ಲಿರುವ ಚಪ್ಪಲಿಂದ ನಿನ್ನ ಬಾಯಲ್ಲಿರುವ ಹಲ್ಲನ್ನೇ ಉದುರಿಸಿಬಿಟ್ಟೆನು ಜೋಕೆ. ಬಡ ಹೆಣ್ಣೆ, ಲೇ, ನಿನಗೆ ಯಾರು ಅಕ್ಕ ತಂಗಿರಿ ಇಲ್ವೇನೋ? ನಿನ್ನ ಕಾಮತೃಷ್ಯವನ್ನು ನನ್ನ ಮುಂದೆ ತೋರಿಸಲು ಬಂದಿದೆಯಲ್ಲ, ಹೋಗಿ ನಿಮ್ಮ ಮನೆಯಲ್ಲಿ ತೋರಿಸು. ಹೆಚ್ಚು ಕಡಿಮೆ ಮಾತಾಡಿ ನನ್ನನ್ನು ಮುಟ್ಟಲು ಬಂದ್ಯಾದ್ರೆ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಹುಷಾರ್ ಹುಷಾರ್. ದೇಂಗಲಾಡಿ ಏನ್ ಸೇಸ್ತಾವು? ಇಂದು ವಸ್ತಾನಾದಿ ಸೇಸ್ತಾವ? ಲೇ ನಯವಂಚಕ, ಅದೇನೋ ಪಿಚ್ಚು ಪಿಚ್ಚು ಅಂತ ಮಾತಾಡ್ತಿದೀಯಾ? ಹೆಚ್ಚು ಕಡಿಮೆ ಮಾತಾಡಬೇಡ. ನೀನೇನಾದರೂ ಇಲ್ಲ ಸಲದ ಮಾತುಗಳು ಆಡಿ ನನ್ನನ್ನು ಮುಟ್ಟಲು ಬಂದಿಯಾದ್ರೆ ನನ್ನ ಹೃದಯ ಗದ್ದ ಹೃದಯೇಶ್ವರ ಹುಲಿಯ ಬಂದೇ ಬರ್ತಾನೆ. ಹೃದಯವಂತ ಹುಲಿಯ, ಹೃದಯವಂತ ಹುಲಿ. ನಾನೇ ರಾಜ ಇರುವಾಗ ಅವನಲ್ಲೇ ಇಲ್ಲಿ ಒಂದೇ ಒಂದು ದಿನ ಬದುಕುತ್ತೇನೆ ನಗುತ್ತಿರುವಾಗ 100 ವರ್ಷ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ ಮಾಡುವ ಈ ದರ್ಪದ ಹುಲಿ ನಾನಿರುವಾಗ ಅವನಲ್ಲೇ ಇಲ್ಲಿ. ದಟ್ಟವಾದ ಕಾಡಿನಲ್ಲಿ ಆ ಸೂರ್ಯನ ಕಿರಣವು ಈ ಭೂಮಿಗೆ ಮುಟ್ಟುತ್ತದೆ ಅಂದ ಮೇಲೆ ನನ್ನಂತೊಳಗೆ ಕಾಪಾಡುವುದಕ್ಕೆ ಖಂಡಿತವಾಗಿಯೂ ನನ್ನ ಹೃದಯೇಶ್ವರ ಬಂದೇ ಬರ್ತಾನೆ. ಅಷ್ಟೇ ಅಲ್ವೋ, ಅವನು ಹಮ್ಮೀರ, ನನ್ನ ಸರ್ದಾರ. ಅವನ ಕೈಯಲ್ಲಿ ನೀನು ಸತ್ತು ಹೋಗ್ಬೇಡ. ಅದಕ್ಕಾಗಿ ಹೇಳ್ತಾ ಇದ್ದುದು, ಮೊದಲು ಹೊರಟು ಹೋಗು ಅಂತ. ನಿನ್ನ ಕೃತಕ ಮಳೆ ಹೂವನ್ನು ಕಿವಿಯಲ್ಲಿಟ್ಟ ನಂಬುತ್ತಾನಂತ ತಿಳಿದ್ಯಾ ಮರಿ?
ಅದು ನಿನ್ನ ಮುರುಕುತನ. ನೋಡು ಮನೆ, ನೀನು ಇದೊಂದು ಊರು ನೀರು ಕುಡಿದು ಬೆಳೆದಿರುವೆಯ, ನಾನು ಆಲ್ ಸ್ಟೇಟ್ ನೀರು ಕುಡಿದು ಬೆಳೆದಿರುವೆ. ಬಾರಲೇ ಬಾ, ನನ್ನ ಆಸೆ ಪೂರೈಸು ಬಾ. ಗಂಡಸ್ತನವಲ್ಲದ ಚಂಡ ಬಿಡುವರೇ ಒಳಕಯ್ಯನು, ಇಲ್ಲವಾದರೆ ಈ ಕೊಂಡಿಯಿಂದ ನಿನ್ನ ಕತ್ತವನ್ನು ಚಂಡಾಡಬೇಕಾಗುತ್ತದೆ. ಆಮೇಲೆ ಈ ಕಿಲ್ಲರ್ ಕೆಂಗಲ್ ಬೆಂಕಿಯನ್ನು ಮುಟ್ಟೋದಕ್ಕೆ ಎಲೆ ರಣಹಡೆ, ನೀನು ಘಟ ಸರ್ಪವಾದರೆ ನಾನು ಕರಿಬೆಚ್ಚಿದ ಗರುಡ. ನಿನ್ನನ್ನು ಕುಕ್ಕದೆ ಬಿಡುವುದಿಲ್ಲ ಈ ಸುತ್ತೂರಿನ ಹುಲಿ, ರಚ್ಚಿಗೆದ್ದರ ರೈತನ ಹುಲಿ. ಹುಲಿಯ ಹುಲಿಯ ಹುಲಿ ಅಂತ ಕಿರ್ತಲು ಬಂದರೆ ಹೊತ್ತು ನೋಡಿದಿಲ್ಲ ಚಂಡಗಳು ಸಿರಿದರೆ ನನಗೆ ಸಮಾಧಾನ ಇಲ್ಲ. ಹೊರಟು ಹೋಗಲು ಬಂದಿಲ್ಲ ಮಗನೇ. ಇಂದು ನನ್ನ ಪಲ್ಲವಿಯನ್ನು ಮುಟ್ಟಿ ಮತ್ತಷ್ಟು ರೋಸೆ ಹೆಚ್ಚಿಸಿದೆ. ನೀನು ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಬೆನ್ನ ಕಟ್ಟಿ ಬಂದವರನ್ನು ಹೊತ್ತು ಬೂದಿ ಆಗಲೇಬೇಕು. ಅಲ್ಲಿವರೆಗೆ ರೈತರ ವಂಶವನ್ನು ಹುಟ್ಟಿರುವ ನನಗೆ ಸಮಾಧಾನವೇ ಇಲ್ಲ. ರೈತರ ಅಂಶ ಇಷ್ಟ ಅಲ್ಲಲೇ ಮಗನೇ, ಹೆಂಡು ಹುಲಿ ಹಾಲ ಕುಡಿದ ಸ್ತರಧಾರ ನಾನು. ಹುಲಿ ಹಾಲು ಕುಡಿದ ಸರ್ದಾರ. ಏ ಸರ್ದಾರ, ನಾನು ಮೇಲೆ ಕೀಳು ಎಂಬುದು ಮರೆತು ನಮ್ಮನೆ ತುಚ್ಛಾಗಿ ಕಾಣ್ತಿದ್ದಾರೆ. ನಿನಗೆ ಹದ ತಪ್ಪಿಸಿ ಮಚ್ಚಿನಿಂದ ಬಲಿ ತೆಗೆದುಕೊಳ್ಳದಿದ್ದರೆ ಏನೇ ಸಮಾಧಾನ ಇಲ್ಲ. ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಧರ್ಮವನ್ನು ಕೊಟ್ಟು ಧರ್ಮವನ್ನು ಜೀವಂತವನ್ನು ಸುಡುತ್ತಿರುವಿರಲ್ಲ. ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳಿಕೊಳ್ಳುವ ನಿಮ್ಮಂತ ಕಟಕರ ಜಾತಕಕ್ಕೆ ಹುಟ್ಟಿ ಬಂದಿರುವನು, ರೈತದ ವಂಶದಲ್ಲಿ ಹುಟ್ಟಿ ಬಂದಿರುವನು ಈ ಹುಲಿಯ. ಹುಲಿಯ ನಿಮ್ಮಂತ ಎಷ್ಟ ಕುನ್ನಿಗಳ ರಕ್ತ ರುಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮಣ್ಣು ಮಣ್ಣು ಮಾಡಿರುವೆ. ಏ ಹುಲಿಯ, ಸುಮ್ಮನೆ ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು. ಈ ಹುಲಿ ಒಂದು ಸಲ ಕಾಲು ಕೆದರಿ ಗುಡುಗು ಹೊಡಿದರೆ ಮುಂದೆ ಹೆಜ್ಜೆ ಇಟ್ಟರೆ ಮುಗಿತು. ಮುಂದೆ ಬಂದರೆ ನಿಮ್ಮಂತ ನರಯಾಗ್ರಗಳನ್ನು ಬಂದರೆ ಹರಿದು ತಿನ್ನುವುದೇ ನನ್ನ ಕಾಯಕ. ಹುಲಿಯ, ಇದು ನಿನಗೆ ಸಂಬಂಧವಿಲ್ಲದ ವಿಷಯ. ಸುಮ್ಮನೆ ಹಸಿದ ಭೇಟಿ ಆಡುತ್ತದೆ. ಇವಳು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು. ಹುಲಿ ಸಿಂಹ ಎಂದು ಏಕೆ ನರ ಹರಿದುಕೊಳ್ಳುತ್ತೀಯೋ? ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ಕಣ್ಣಾರ ಕಂಡು ಹೋಗುವುದು ಭಾರತೀಯ ವೀರರ ಲಕ್ಷಣವಲ್ಲ. ಅದರಲ್ಲಿಯೂ ಜಾಯಮಾನದಲ್ಲಿ ಇಲ್ಲ. ಹೆಣ್ಣು ಮಕ್ಕಳ ಹಚ್ಚಿಕೊಳ್ಳುವ ಅರಿಶಿಣ ಕುಂಕುಮವನ್ನು ನಮ್ಮ ಕರ್ನಾಟಕದ ಬಾವುಟವನ್ನೇ ಮಾಡಿ ಬದುಕುತ್ತಿರುವರು ನಾವು. ಬಾವುಟವನ್ನು ಮುಟ್ಟಿದರೆ ಬಿಡುವುದಿಲ್ಲ, ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಬಿಡುತ್ತೇವಾ? ಅದು ಚಾನ್ಸೇ ಇಲ್ಲ. ಅದರಲ್ಲಿಯೂ ನನ್ನ ಕೈ ಹಿಡಿಯುವ ಅರ್ಧಾಂಗಿಯನ್ನು ನೀನು ಮುಟ್ಟಿರುವ ಬಳಿಕೆ ಆ ಮುಟ್ಟಿರುವ ದರಿದ್ರ ಕೈಯನ್ನು ಕತ್ತರಿಸದೆ. ಇವನೇ ನಾನಿನ ಕೈ ಹಿಡಿಯುವ ಯಜಮಾನ. ಇವನ್ ಕೈ ಹಿಡಿತೀಯೋ ಅಥವಾ ಹೋಗಲೇ ಹೋಗು. ಕಂಡ ಹೆಣ್ಣಿನ ಮೇಲೆ ಹೋಗಿ ಸೂರುತ್ತನ ತೋರಿಸುವ ನಿನ್ನಂತ ಷಂಡನಿಗೆ ಅಂಜುವ ಹೇಡಿ ಗಂಡು ನಾನಲ್ಲ. ಹುಲಿಯ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವ ರಕ್ಷಣೆ ಮಾಡಿದೆ ನೀವು. ಒಂದು ವೇಳೆ ನೀವು ಬರ್ದಿದ್ರೆ ಈ ಕ್ರೂರಿ ಕೈಯಲ್ಲಿ ನಾನು ಮುಂದೊಂದು ಮಾತನಾಡಬೇಡ ಪಲ್ಲವಿ. ಆದಷ್ಟು ಬೇಗನೆ ನನ್ನ ಅಣ್ಣನನ್ನು ಕರೆತಂದು ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು ಕಟ್ಟಿ ನನ್ನ ಬಾಳ ಸಂಗಾತಿಯನ್ನೇ ಮಾಡಿಕೊಳ್ಳುತ್ತೇನೆ. ಸಂತೋಷವೇ?
ತುಂಬಾ ಸಂತೋಷವಾಯಿತು. ಇಂಥ ಸುಯೋಗ ನನಗೆ ಆದಷ್ಟು ಬೇಗನೆ ಬರಲಿ ಅಂತ ನಾನು ಹಗಲು ರಾತ್ರಿ ಅದರ ಬಗ್ಗೆ ನಾನು ಕನಸು ಕಾಣ್ತಾ ಇದ್ದೆ. ಆ ಕನಸು ಈಗ ನನಸು ಮಾಡ್ತೀನಿ ಅಂತ ನೀವು ಹೇಳಿದ ಮೇಲೆ ನನಗಂತೂ ತುಂಬಾನೇ ಸಂತೋಷವಾಗಿದೆ. ಹೀಗಿರುವಾಗ ಬಾರಾಜ ನನ್ನ ಜೊತೆಗೆ ಕೈ ಹಿಡಿದು ಹಾಡಿಕೊಳ್ಳುವುದಕ್ಕೆ. ಎಷ್ಟಂತ ಆಗಲಿ ಪಲ್ಲವಿ. ನನ್ನನೊಲವೇ ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಣ್ಣಿಗೆ ನೀ ಬಾರೆ.